ಡ್ಯಾಮೇಜ್ ಆಗಿದೆ ಈ ಕಡೆ ಭದ್ರಾವತಿ ತುದಿವರೆಗೂ ಕೂಡ ಆಗಿದೆ ಸಾಕಷ್ಟು ಕೊಪ್ಪ ಅಲ್ಲಿವರೆಗೂ ಆಗಿದೆ ಚಿಕ್ಕಮಗಳೂರಲ್ಲೂ ಆಗಿದೆ ಇಷ್ಟು ದೊಡ್ಡ ಡ್ಯಾಮೇಜ್ ಆಗೋ ಮಟ್ಟಿಗೆ ಅವರು ಡೈನಮೈಟ್ ನ ಸಂಗ್ರಹ ಮಾಡಿ ಇಟ್ಕೊಂಡಿದ್ರು ಅಕ್ರಮವಾಗಿ ನಡೆದಿದೆ ಅನ್ನೋ ಆರೋಪಗಳಿದೆ ಏನು ಹೇಳ್ತೀರಿ ಸರ್ ನೋಡಿ ಸರ್ಕಾರ ಪೊಲೀಸ್ ಮತ್ತು ಇಲಾಖೆ ಇದು ಬಹಳ ಎಕ್ಸ್ಕ್ಲೂಸಿವ್ ಏನು ಇದೆ ಇದಕ್ಕೆ ಒಂದು ಮ್ಯಾನ್ಯುಯಲ್ ಇದೆ ಎಲ್ಲಿ ಇಡಬೇಕು ಹೇಗೆ ಇಡಬೇಕು ಏನು ಅಂತ ಹೇಳಿ ಅವೆಲ್ಲ ಹಿಂದೆ ಎಲ್ಲ ಗ್ರನೇಡ್ ಭಾಗದಿಂದ ಬಂದಿರೋದು ಸೊ ಇಷ್ಟು ದೊಡ್ಡ ಗಾತ್ರ ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕಾದ್ರೆ ಅದು ತೆಗೆದುಕೊಳ್ಳಬೇಕಾದ್ರೆ ಎಲ್ಲಿ ಫೇಲ್ ಆಯಿತು ಅನ್ನೋದು ಒಂದು ತನಿಖೆ ಏನೋ ಮುಖ್ಯಮಂತ್ರಿ ತನಿಖೆ ಆರ್ಡರ್ ಮಾಡಿದ್ದೀವಿ ಅಂತ ಹೇಳಿ ಮಾಧ್ಯಮದಲ್ಲಿ ನಾನು ತಿಳಿಸಿದ್ದೆ ಬಟ್ ಮುಂಜಾಗ್ರತೆಯಾಗಿ ಇಂಥವೆಲ್ಲ ಕೂಡ ಬಹಳ ಜವಾಬ್ದಾರಿಯಿಂದ ನೋಡ್ಕೊಳ್ಳಿಕ್ಕೆ ಒಂದು ಸಿಸ್ಟಮ್ನ ಕ್ರಿಯೇಟ್ ಮಾಡಬೇಕು ಇಂಥ ವಾಹನಗಳಿಗೆ ಜಿ ಪಿ ಎಸ್ ಹಾಕಿಸೋದು ಬೇರೆ ಬೇರೆ ಹಾಕೋದು ಎಲ್ಲ ಕೂಡ ಇಟ್ಕೊಳ್ಬೇಕು ನಾನು ಒಂದಂಥ ಕುಟುಂಬದ ಒಂದು ದೊಡ್ಡ ಆಘಾತ ಇನ್ನೊಂದು ಇಡೀ ಜಿಲ್ಲೆಗೆ ಬಹಳ ಗಾಬರಿ ಉಂಟಾಯಿತು ಅಂತೇಳಿ ನನಗೆ ಸುಮಾರು 16 ಕರೆಗಳು ಎರಡು ಜಿಲ್ಲೆಗೆ ಸರ್ ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ಸೊ ಯಾರು ಹೊಣೆ ಆಗಬೇಕು ಯಾರು ಜವಾಬ್ದಾರಿ ತಗೋಬೇಕು ಇದು ಬಹಳ ನಾವು ನೀವೆಲ್ಲ ಯೋಚನೆಯನ್ನು ಮಾಡಬೇಕು ಅದರಿಂದ ಬರೀ ಒಂದು ಹೈ ಲೆವೆಲ್ ತನಿಖೆ ಅಲ್ಲ ಫಸ್ಟ್ ಚೀಫ್ ಮಿನಿಸ್ಟರ್ಗೆ ಹೋಗ್ಬೇಕು ಫಸ್ಟ್ ಚೀಫ್ ಮಿನಿಸ್ಟ್ರು ಹೊಸ ಮಿನಿಸ್ಟ್ರು ಹೋಗ್ಬೇಕು ಏನಂತ ಕೂತ್ಕೊಂಡು ಒಂದು ರಿವ್ಯೂ ಮಾಡಬೇಕು ಅಂತ ತಕ್ಷಣ ಅದಕ್ಕೆ ಮಾಡಿದ ತಕ್ಷಣ ಇಡೀ ರಾಜ್ಯದಲ್ಲಿ ಇರೋ ಕೆಲಸ ಎಲ್ಲ ನಿಲ್ಲಿಸ್ಬಿಡಿ ಅಂತಲ್ಲ ಒಂದು ಕನ್ಸ್ಟ್ರಕ್ಟಿವ್ ಆಗಿ ಒಂದು ಕಡೆ ಸೇಫ್ಟಿ ಇರಬೇಕು ಒಂದು ಸಿಸ್ಟಮು ನಡಿಬೇಕು ಆ ರೀತಿ ಕೆಲಸಗಳಾಗಲಿ ಅದನ್ನೇ ನಾನು ಹೇಳ್ತಾ ಇದ್ದೀನಿ ಈ ಸರ್ಕಾರಕ್ಕೆ ಹೇಳ್ತೀನಲ್ಲ ಅವರೆಲ್ಲ ಬಹಳ ಪಾಪ ದೊಡ್ಡ ದೊಡ್ಡ ಸಾಧನೆ ಮಾಡ್ತಾರೆ ನೋಡಿ ನಿನ್ನೆ ಮಂಡ್ಯದಲ್ಲಿ ಪಾಪ ಅಂಪ ನಾಗರಾಜ್ ಅವರು ಅವರು ಸಾಯಿಲಿ ಅವರೇನು ಕಾಂಗ್ರೆಸ್ ಅವರ ಬಿ ಜೆ ಪಿ ಅವರ ದಡದವರ ನಾನು ಚಿಕ್ಕ ಹುಡುಗಿನಿಂದ ನೋಡ್ತಾ ಇದ್ದೀನಿ ಅವರು ಗಂಡ ಹೆಂಡತಿ ಇಬ್ಬರೂ ಸಾಯಿಲಿ ಇಡೀ ಸಾಹಿತಿ ಲೋಕಕ್ಕೆ ಒಂದು ದೊಡ್ಡ ಹೆಸರು ತಂದುಕೊಟ್ಟವರು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಯಾರ ಹತ್ರನೂ ಕೂತ್ಕೊಂಡಿಲ್ಲ ಅವರು ಅವ್ರು ಏನು ಹೇಳಿದ್ದಾರೆ ಧರ್ಮ ಅವ್ರದ್ದು ಧರ್ಮರಾಯತೆ ಬಂತು ಸರ್ಕಾರ ದುರ್ಯೋಧನಂತೆ ನಡೀತಾ ಇದೆ ಅಂತ ಹೇಳಿದ್ದಾರೆ ಅದಕ್ಕೆ ಹೋಗಿ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ವಿಚಾರಣೆ ಮಾಡ್ತೀನಿ ಅವ್ರು ಯಾರೋ ಪುಡಿಗಳು ಕಂಪ್ಲೇಂಟ್ ಕೊಟ್ಬಿಟ್ರು ಅಂತ ಅಂದ್ಬಿಟ್ಟು ಅವ್ರನ್ನ ಪೊಲೀಸ್ ಕರ್ಕೊಂಡೋಗ್ತೀನಿ ಅಂತಂದರೆ ಏನ್ರಿ ಇದು ಏನು ಕನ್ನಡ ಸಾಹಿತ್ಯ ಪರಿಷತ್ ಏನು ಮಾಡ್ತಾ ಇದೆ ಕನ್ನಡ ಸಂಘಟನೆಗಳೇನು ಮಾಡ್ತಾ ಇದೆ ಯಾವ ಕನ್ನಡ ಸಂಘಟನೆಗಳಿದೆಲ್ಲ ಕರ್ಮೆ ಇರ್ಬೋದು ನಾರಾಯಣಗೌಡರು ಸರ್ಕ ಸಂಘ ಇರ್ಬೋದು ಇನ್ನೊಂದು ಸಂಘ ಜೈ ಕರ್ನಾಟಕ ಯಾರು ದಕ್ಷಿಣ ಹೆಸರಲ್ಲಿ ಇದ್ದಾರಲ್ಲ ಅವ್ರು ಏನು ಮಾಡ್ತಾ ಇದ್ರಿಂದ ಎಂತಕ್ಕೋಸ್ಕರ ಇರೋದು ಇದು ಏನು ಸ್ವಾತಂತ್ರ್ಯ ಬೇಡವಾ ಮಾತಾಡೋಕ್ಕೆ ಏನು ನಮ್ಮ ಏನು ತಪ್ಪು ಮಾತಾಡಿದ್ದಾರೆ ಅವ್ರಿಗೆ ರೈತರ ವಿಚಾರದಲ್ಲಿ ಈ ದೇಶದ ಎಲ್ಲ ರೈತರ ವಿಚಾರದಲ್ಲಿ ಅವರು ಕೂಡ ಏನೋ ಒಂದು ಧ್ವನಿ ಹೋಗ್ಬೇಕಾಗಿತ್ತು ಪ್ರಧಾನಮಂತ್ರಿಗಳು ಹೋಗ್ಬೇಕಾಯ್ತು ಸರ್ಕಾರ ಹೋಗ್ಬೇಕಾಯ್ತು ಅಂತ ಏನೋ ಒಂದು ಹಿತವಚನ ಹೇಳಿದ್ದಾರೆ ಅವ್ರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಇಟ್ ಈಸ್ ನಾಟ್ ಅಂಪ ನಾಗರಾಜ ಇಡೀ ಕರ್ನಾಟಕ ರಾಜ್ಯದ ಸಾಹಿತಿ ಲೋಕ ಸಾಹಿತಿ ಲೋಕ ಇದು ಆಗಿರೋಂಥ ಒಂದು ದೊಡ್ಡ ಅವಮಾನ ಪೊಲೀಸ್ ಸ್ಟೇಷನ್ಗೆ ಯಾರು ಕರ್ಕೊಂಡೋಗಿದ್ದಾರೆ ಯಾರ ಮೇಲೆ ಆ್ಯಕ್ಷನ್ ತಗೋಬೇಕು ಕೂಡಲೇ ಆಗಬೇಕು ನಾನು ಚೀಫ್ ಮಿನಿಸ್ಟ್ರು ಕೂಡಲೇ ಅವ್ರ ಮನೆಗೆ ಹೋಗಿ ಏನು ವಿಚಾರ ಆಗಿದೆ ಅಂತ ತಿಳಿಬೇಕು ಯಾರು ಯಾಕೆಂದರೆ ಪ್ರಜಾಪ್ರಭುತ್ವದಲ್ಲಿ ಯಾರು ಇವ್ರ ವಿರುದ್ಧ ಮಾತಾಡ್ತಾರೆ ಅವ್ರನ್ನೆಲ್ಲ ಎತ್ಕೊಂಡೋಗಿ ಒಣಕಾಕೋದು ಪೊಲೀಸ್ ಉಪಯೋಗಿಸ್ಕೊಳ್ಳೋದು ಬೇರೆ ಬೇರೆ ಸೆಕ್ಷನ್ನು ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ ಎಲ್ಲ ಉಪಯೋಗಿಸ್ಕೊಂಡು ಇವೆಲ್ಲ ಎಷ್ಟು ದಿನ ನಡೀತದ್ರಿ ಇದೆಲ್ಲ ಯಾವತ್ತಾರು ಮನುಷ್ಯ ಹುಟ್ಟಿದ ಮೇಲೆ ಒಂದಿನ ಸಾಯಲೇಬೇಕಲ್ಲ ಇದು ಖಂಡನೀಯ ನಾನು ಕೂಡಲೇ ಅವ್ರ ಮನೆಗೆ ನಾನು ಅವ್ರನ್ನ ಸಂಪರ್ಕ ಮಾಡೋಕ್ಕೆ ಭೇಟಿ ಮಾಡ್ತಾ ಇದ್ದೀನಿ ಕೂಡಲೇ ಅವ್ರ ಮನೆಗೆ ಕೂಡ ನಾವು ಮಾತಾಡಿ ಇಡೀ ನಮ್ಮ ನನ್ನ ಪಕ್ಷ ಪಾರ್ಟಿ ಅಂತಲ್ಲ ಇದು ಇದು ರಾಜ್ಯದ ಸ್ವಾಭಿಮಾನದ ಪ್ರಶ್ನೆ ಇದು ಖಂಡಿತ ನಾನು ಅವ್ರು ಹೋಗಿ ಎಲ್ಲಿದ್ದಾರೆ ನಾನು ಭೇಟಿ ಮಾಡ್ತೀನಿ ನನಗೆ ಗೊತ್ತಿದೆ ನನ್ನ ಚಿಕ್ಕ ಮಗುವಿಂದ ನಾನು ಸ್ಕೂಲ್ಗೆ ಹೋದಾಗಿಂದ ನನಗೆ ಐ ನೋ ದಟ್ ಫ್ಯಾಮಿಲಿ ಭಾಳ ಒಳ್ಳೆ ಅವ್ರು ಯಾವುದಕ್ಕೂ ಒಂದು ಗುರುಸ್ಕೊಡಲಿಲ್ಲ ಒಂದು ಇಲ್ಲಿವರೆಗೂ ಕೂಡ ದೊಡ್ಡ ದೊಡ್ಡ ಅಧಿಕಾರ ಕೊಡ್ತೀವಿ ಅಂತ ಕೂಡ ಬೇಡ ಅಂದಿದ್ದಾರೆ ನನಗೆ ಗೊತ್ತಿದೆ ಐ ನೋ ದಟ್
ಸರ್ ನಿಮ್ಮ ಪಾರ್ಟಿಯಿಂದ ಹೊರಡಂತ ಸಚಿವರು ಏನಿದ್ದಾರೆ ವಲಸಿಗರ ಸಚಿವರು ಅಂತ ಬಿಜೆಪಿ ಕರೀತಾರೆ ನಾನು ಅಸೆಂಬ್ಲಿಯಲ್ಲಿ ಹೇಳಿದೀನಿ ಸಮಾಧಿ ಸಮಾಧಿ ಆಯ್ತಿರಪ್ಪ ಅಂತ ಹೇಳ್ತೀನಿ. ಕೆಲವರು ಹಾಸ್ಪಿಟ್ಲಿಗೆ ಹೋಗಿ ಇದನ್ನ ಆಕ್ಸಿಜನ್ ತಗೋತಾ ಇದಾರೆ, ಕೆಲವರು ಒಳಗಡೆ ಹೋಗ್ತಾ ಇದಾರೆ, ಇನ್ನೊಂದು ಏನೇನೋ ಸಿಸ್ಟಮ್ ಅಲ್ಲಿ ನಡೀತಾ ಇದೆ ಅವ್ರದೆಲ್ಲ. ನಾನು ಮಾತಾಡಿದ್ರೆ ಪಾಪ ಮಂಡಿದ್ ನಾರಾಯಣಗೌಡನ್ನ ಗೋಪಾಲಯ್ಯನ ಪರಿಸ್ಥಿತಿ, ಎಂ ಬಿ ಟಿ ಪರಿಸ್ಥಿತಿ, ನಮ್ಮ ರೋಷನ್ ಬೇಗ್ ಪರಿಸ್ಥಿತಿ, ಎಲ್ಲರ ಪರಿಸ್ಥಿತಿ, ಮುಂದತ್ತಿನ ಪರಿಸ್ಥಿತಿ, ಎಲ್ಲ ಎಂ ಟಿ ವಿ ನಾಗರಾಜು ಒಳ್ಳೆ ಹೌಸಿಂಗ್ ಪೋರ್ಟ್ ಫೋಲಿಯೋ. ಈಗ ಸಹ ಎಣ್ಣೆ ಇದು ಮರಬೇಕತ್ತೆ, ಬಾಟಲ್ ಮರಬೇಕು. ಯಾರು ಏನೇನು ಆಗ್ತಾ ಇದ್ದಾರೆ, ಏನೇನು ಪರಿಸ್ಥಿತಿ ಯೂಸ್ ಅಂತ ಸರ್ಕಾರ ರಚನೆ ಮಾತ್ರ ಬಳಸ್ಕೊಂಡು ಕೈ ಬಿಟ್ಟರೆ ಅವರು ಅವರು ಗುಂಪು ಗುಂಪು ಗುಂಪಾಗಿ ಯೂಸ್ ಮಾಡ್ತಾರೆ, ಒಗ್ಗಟ್ಟಿಲ್ಲ. ಸಂಜಯ್ ಅಪ್ಪ ಅವ್ರ ಇಂಟರ್ನಲ್ ಪ್ರಾಬ್ಲಮ್, ಬಹಳ ಪ್ರೀತಿಯಿಂದ ಹೋಗಿದ್ದಾರೆ ಸರ್. ರಾಜಕೀಯ ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂತ ಪರಿಸ್ಥಿತಿ ನಾವು ಹೋಗಿದ್ವಿ ಅಂತ ಅವ್ರು ಅಷ್ಟಾರು ಅರ್ಥ ಆಗಿದೆಯಲ್ಲ ಬಹಳ ಸರ್. ಇನ್ನೊಂದು ಕೆ ಪಿ ಸಿ ಸಿ ಕಾರ್ಯದರ್ಶಿಗಳನ್ನು ಇನ್ನೂ ಇಬ್ಬರನ್ನ ನೇಮಕ ಮಾಡಿರೋದು ಸಂಜಯ್ ಅವ್ರ ಒಂಚೂರು ಇದೆ ನೋಡಿ, ಪಕ್ಷದ ಸಂಘಟನೆಗೋಸ್ಕರ, ಪಕ್ಷದ ಜವಾಬ್ದಾರಿ ಮಾಡಲಿಕ್ಕೋಸ್ಕರ ನಮ್ಮ ರಾಷ್ಟ್ರ ಮಟ್ಟದ ನಾಯಕರುಗಳು ನಾವು ಮಾಡಿದ್ದಾರೆ. ಸೊ ಎಲ್ಲರಿಗೂ ರೆಸ್ಪಾನ್ಸಿಬಿಲಿಟಿ ನಾ ಹೆಚ್ಚಾಗಿ ಸರ್. ಮೊನ್ನೆ ನಡೆದಂಥ ಪ್ರತಿಭಟನೆಗೆ ಬಿಜೆಪಿ ಕೂಡ ಎಲ್ಲೋ ಒಂಥರ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ, ಅಷ್ಟು ದೊಡ್ಡ ಮಟ್ಟದ ಸಂಘಟನೆ ಆಗಿದೆ ಕಾಂಗ್ರೆಸ್ನಲ್ಲಿ. ನೋಡಿ, ನಾನು ತಮ್ಮ ಮುಖಾಂತರ ತಮಗೂ ಸಮೇತ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಾನು ಅಭಿನಂದಿಸ್ತೇನೆ. ಏನು ಕಣ್ಣಲ್ಲಿ ನೀವು ನೋಡಿದ್ದೀರಿ ಅದನ್ನು ತೋರಿಸಿದ್ದೀರಿ, ಏನು ಕಣ್ಣಲ್ಲಿ ನೋಡಿದ್ದೀರಿ ಅದನ್ನು ಬರೆದಿದ್ದೀರಿ, ನಿಮ್ಗೆ ನಾನು ಅಭಿನಂದನೆ. ಎರಡನೇದು ಆಶ್ಚರ್ಯ ಏನು ಬಿಡೋಂಥದ್ದು ಏನಿಲ್ಲ, ಇದು ಡಿ ಕೆ ಶಿವಕುಮಾರ್ದಲ್ಲ, ಇದು ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷ ಅಂತಾರೆ. ಇದು ಜನರ ಧ್ವನಿ, ಇದು ರೈತರ ಧ್ವನಿ, ಅವರ ನೋವು. ಈಗ ಬೆಳಗ್ಗೆ ಎದ್ರೆ ಪೆಟ್ರೋಲ್ ನೀವಿಲ್ಲಿ ಕೊಡಬೇಕು, ಹಿಂದೆ ಎಷ್ಟಿತ್ತು ಪೆಟ್ರೋಲ್, ಈಗ ಎಷ್ಟು ಪೆಟ್ರೋಲ್ ಆಗಿದೆ ನಿಮ್ಮ ಗಾಡಿಗಳಿಗೆ, ನಿಮ್ಮ ಟೂ ವೀಲರ್ಗೆ, ನಿಮ್ಮ ಫೋರ್ ವೀಲರ್ಗೆ, ಡೀಸೆಲ್ಗಳಿಗೆ, ಇವೆಲ್ಲ ನೋಡಿ. ಪ್ರತಿ ಹೆಣ್ಮಕ್ಳು ನೋಡಿದೆ, ಪ್ರತಿ ರೈತನಿಗೆ ನೋಡ್ತಾ ಇದ್ದಾರೆ, ರೈತನ ಸಂಕಟ ನೋಡ್ತಾ ಇದ್ದಾರೆ. ಸೊ ಆ ಭಾವನೆ ವಿಚಾರದಲ್ಲಿ ಇವತ್ತು ಸಾಮಾನ್ಯರ ಜನರ ಬದುಕನ್ನು ಇವತ್ತು ಕೇಳ್ತಾ ಇರೋಂಥ ಒಂದು ಸರ್ಕಾರದ ವಿರುದ್ಧ ಅವರ ಧ್ವನಿಯನ್ನು ಇವತ್ತು ತೋರಿಸಿದ್ರು. ಆಶ್ಚರ್ಯ ಏನು, ನನಗೇನು ಆಶ್ಚರ್ಯ ಏನಂತ, ಇದು ನಮ್ಮ ಪಕ್ಷದ ಸಂಘಟನೆ. ಇದು ನಾನು ಹೇಳಿದ್ದೇನೆ, ಇದು ಸಂಘಟನೆ ವರ್ಷ, ಹೋರಾಟದ ವರ್ಷ, ಬೀದಿಗಿಳಿದು ನಾವು ಹೋರಾಟ ಮಾಡ್ತೀವಿ. ಸರ್, ರಾಮಲಿಂಗಾರೆಡ್ಡಿ ಹಾಗೂ ಧ್ರುವನಾರಾಯಣ ಅವರಿಗೆ ಕೆ ಪಿ ಸಿ ಕಾರ್ಯಾಧ್ಯಕ್ಷ ಹುದ್ದೆ ಕೊಟ್ಟಿರುವಂಥದ್ದು, ಇನ್ನೆರಡು ಹೆಚ್ಚುವರಿ ಕೆ ಪಿ ಸಿ ಕಾರ್ಯಾಧ್ಯಕ್ಷ ಹುದ್ದೆ ನಿಯೋಜನೆ ಮಾಡಿದ್ದಾರೆ, ಸಮುದಾಯಕ್ಕೆ ಏನು ಮೆಸೇಜ್ ಸರ್? ಅಲ್ಲ ಸರ್, ಸಮುದಾಯದ ವಿಚಾರ ನಾನು ಕೇಳ್ತಾ ಇದ್ದೀನಿ. ಆ ಸಮುದಾಯಗಳ ಮತವನ್ನು ಕ್ರೋಢೀಕರಿಸಲು ಯಾವ ಸಮುದಾಯನೂ ಇದೆ, ಎಲ್ಲ ಒಂದೇ ನಾವು. ಓಕೆ, ನೆಕ್ಸ್ಟ್ ಇನ್ನೊಂದೇನೋ ಒಂದೇ ನಿಮಗೆ ಆಗ್ತಿದೆ ಸರ್, ಅದು ಹಂಪನ ಆಯ್ತು ಹಂಪನ. If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.